ಯೇನಾಕ್ಷರಸಮಾಂನಾಯಮಧಿಗಮ್ಯ ಮಹೇಶ್ವರಾತ್ ಕೃತ್ಸ್ನಂ ವ್ಯಾಕರಣಂ ಪ್ರೋಕ್ತಂ ತಸ್ಮೈ ಪಾಣಿನಯೈ ನಮಃ ವಾಕ್ಯಕಾರಂ ವರರುಚಿಂ ಭಾಷ್ಯಕಾರಂ ಪತಂಜಲಿಂ ಪಾಣಿನಿಂ ಸೂತ್ರಕಾರಂ ಚ ಪ್ರಣತೋಸ್ಮಿ ಮುನಿತ್ರಯಂ ಮುನಿತ್ರಯಂ ನಮಸ್ಕೃತ್ಯ ತದುಕ್ತಿಃ ಪರಿಭಾವ್ಯ ಚ ವೈಯಾಕರಣ ಸಿದ್ಧಾಂತ ಕೌಮುದೀಯಂ ವಿರಚ್ಯತೆ. ಅರೆ ಸಹ ಪ್ರಸಾದಃ ಸೂಚಿತಃ ವ ತಸ್ಮೈ ದೂರವಾಣಿಂ ಕೃತ್ವಾ ಸೂಚಯತು ಸಹ ಜಾನಾತಿ ವಾ ಅನಂತರಂ ಏಕವಾರಂ ದೂರವಾಣಿಂ ಕೃತ್ವಾ ಸೂಚಯತು ಏಷ ಸ ಸೂತ್ರ ಸಂಖ್ಯೆ 18 ರೈಟ್. ಇದಾನೀಂ ವಯಂ ಆರಂಭಂ ಕುರ್ಮಃ ಅಥ ತದ್ಧಿತೆ ಪಾಂಚಮಿಕ ಪ್ರಕರಣಂ ಇದು ಅಸ್ತಿ. ಪಾಂಚಮಿಕ ಪ್ರಕರಣಂ ಇದು ಪಂಚಮಾಧ್ಯಾಯಸ್ಯ ಅಂತರ್ಗತ ಅನ್ಯ ಸರ್ವ ಅರ್ಥಾಧಿಕಾರಾಃ ಸಂತಿ ತತ್ಸಂಬಂಧಿ ಪ್ರಕರಣಂ ಇತಿ ಕೃತ್ವಾ ಪಾಂಚಮಿಕ ಪ್ರಕರಣಂ ಇತಿ ಉಕ್ತಂ. ಪಂಚಮಾಧ್ಯಾಯಸ್ಯ ಅಗ್ರೆ ಯದಸ್ತಿ ಅತ್ರ ಭಿನ್ನ ಭಿನ್ನ ಅರ್ಥಾಧಿಕಾರಾಃ ಇತೋಪಿ ಸಂತಿ. ತತ್ರ ಕಿಮಸ್ತಿ ಏಕೈಕಂ ಅಧಿಕಾರಃ ಇತಿ ನ ಭವತಿ, ತದ್ ಭಿನ್ನ ಮಿಶ್ರಣಂ ಅಸ್ತಿ. ತದ ಕಾರಣೇನ ತತ್ರ ಏವಂ ತಸ್ಯ ನಾಮ ದತ್ತಮಸ್ತಿ. ತತ್ರ ಪ್ರಥಮಂ ಸೂತ್ರಮಸ್ತಿ ಧಾನ್ಯಾನಾಂ ಭವನೆ ಕ್ಷೇತ್ರೇ ಖಂಜ ಇತಿ ಪ್ರಥಮಂ ಸೂತ್ರ. ಧಾನ್ಯಾನಾಂ ಭವನೆ ಕ್ಷೇತ್ರೇ ಖಂಜ ಭವನಂ ಭವಂತಿ ಭವತಿ ಅಸ್ಮಿನ್ ಇತ್ಯರ್ಥೇ ಭವನಂ ತಸ್ಮಿನ್ ಅರ್ಥೇ ಭವನಂ ಇತಿ ಶಬ್ದಃ ಭವಂತಿ ಅಸ್ಮಿನ್ ಇತಿ ಭವನಂ ಇತಿ. ಉತ್ಪತ್ತಿ ಸ್ಥಾನಂ ಭವನಂ ಇತಿ ಲಭ್ಯತೆ. ತಸ್ಯ ಅರ್ಥಃ ಏವಂ ಭವತಿ ಉತ್ಪತ್ತಿ ಸ್ಥಾನಂ ಇತ್ಯರ್ಥಃ ಲಭ್ಯತೆ. ಭವನಂ ಇತ್ಯರ್ಥಸ್ಯ ತತ್ರ ಧಾನ್ಯಾನಾಂ ಭವನೆ ಧಾನ್ಯವಾಚಿಭ್ಯಃ ಧಾನ್ಯವಾಚಿಭ್ಯಃ ಷಷ್ಠ್ಯಂತಭ್ಯಃ ಭವನೆ ಕ್ಷೇತ್ರೇ ಅರ್ಥೇ ಯತ್ರ ಭವಂತಿ ತಾದೃಶ ಕ್ಷೇತ್ರೇ ಅರ್ಥೇ ಕ್ಷೇತ್ರಂ ಇತ್ಯರ್ಥೇ ಖಂಜ ಪ್ರತ್ಯಯಃ ಸ್ಯಾತ್ ಇತ್ಯರ್ಥಃ. ಧಾನ್ಯವಾಚಿಭ್ಯಃ ಶಬ್ದೇಭ್ಯಃ ಷಷ್ಠ್ಯಂತೇಭ್ಯಃ ಕ್ಷೇತ್ರೇ ಅರ್ಥೇ ಖಂಜ ಇತ್ಯರ್ಥಃ. ಕ್ಷೇತ್ರೇ ಅರ್ಥೇ ಖಂಜ ಇತ್ಯರ್ಥಃ. ಭವನ ಶಬ್ದಸ್ಯ ಭಾವಲ್ಯುಟನ್ ತತ್ವೇ ಕ್ಷೇತ್ರ ಶಬ್ದ ಸಮಾನಾಧಿಕರಣ್ಯ ಅನುಪಪತ್ತೆ ಆಹ. ಅರ್ಥಾತ್ ಭವನ ಶಬ್ದಾದ ಭಾವಾರ್ಥೇ ಲ್ಯುಟ್ ಪ್ರತ್ಯಯಃ ಭವಿತುಂ ಅರ್ಹತಿ. ತರ್ಹಿ ಭಾವಾರ್ಥಃ ಅತ್ರ ನಾಸ್ತಿ, ಅತ್ರ ತು ಅಯಮರ್ಥಃ ಭವಂತಿ ಅಸ್ಮಿನ್ ಇತ್ಯರ್ಥೇ ಭವನಂ ಇತಿ. ತಸ್ಯ ಭಾವಾರ್ಥಃ ನಾಸ್ತಿ ಇತಿ. ಭೂಧಾತುಃ ಉತ್ಪತ್ತಿವಾಚಿ, ಭೂಧಾತುಃ ಉತ್ಪತ್ತಿ ಅಪಿ ಅರ್ಥ ಅಸ್ತಿ ಖಲು ಭವತಿ ಇತಿ ಭೂಸತ್ತಾಯ. ಭೂಧಾತುಃ ಉತ್ಪತ್ತಿವಾಚಿ ಉತ್ಪತ್ತಿ ಸ್ಥಾನಂ ಭವನಂ ಇತ್ಯರ್ಥ. ಭವನಂ ಇತಿ ಶಬ್ದಸ್ಯ ವಿವರಣಂ ದತ್ತಂ ಉತ್ಪತ್ತಿ ಸ್ಥಾನಂ, ಉತ್ಪತ್ತಿ ಸ್ಥಾನಂ ಭವನಂ ಇತ್ಯರ್ಥ. ಧಾನ್ಯೋತ್ಪತ್ತಿ ಸ್ಥಾನಂ ಕ್ಷೇತ್ರಂ. ಧಾನ್ಯೋತ್ಪತ್ತಿ ಸ್ಥಾನಂ ನಾಮ ಕ್ಷೇತ್ರಂ. ಕೇದಾರಃ ಕ್ಷೇತ್ರಂ ಇತ್ಯಮರಕೋಶಃ. ತತ್ರ ಕೇದಾರಃ ಕ್ಷೇತ್ರಂ ಇತಿ ತಾವತ್ ಪರ್ಯಾಪ್ತಂ ತತ್ರ. ತರ್ಹಿ ತದ್ ದೃಷ್ಟ್ವಾ ವಯಂ ಪಶ್ಯಾಮಃ ಭವಂತಿ ಅಸ್ಮಿನ್ ಇತಿ ಭವನಂ ಇತಿ ಅಸ್ತಿ. ತರ್ಹಿ ಭವಂತಿ ಅಸ್ಮಿನ್ ಇತಿ ಭವನಂ ಮುದ್ಗಾನಾಂ ಭವನಂ ಕ್ಷೇತ್ರಂ ಮೌದ್ಗೀನಂ ಇತಿ ಉದಾಹರಣ. ಮುದ್ಗಾನಾಂ ಮೂಂಗ್, ಮುದ್ಗಾನಾಂ
मुद्गानां भवनं क्षेत्रम् इति अर्थे किं भवति मुद्गानां भवनं क्षेत्रम् इत्यर्थे मुद्गशब्दात् खञ् प्रत्ययः भवति मुद्गशब्दात् खञ् प्रत्ययः मुद्गानां यत्र मुद्गाः यत्र भवन्ति तादृशं क्षेत्रम् इत्यर्थः मुद्गानां भवनं क्षेत्रं मुद्गशब्दात् खञ् प्रत्ययः प्रक्रिया तु स्पष्टा खञ् प्रत्ययस्य ईनादेशः आदिवृद्धि मुद्गा मौद्गा भवति मौद्गा ईन यस्यति चेदकारलोपः मौद्गीन इति मौद्गीनम् इति सुप्रत्यय नपुंसकलिङ्गे मौद्गीनम् इति रूपं भवति व्रीहिशाल्योर्ढक् इति अग्रिमं सूत्रं व्रीहिशाल्योर्ढक् समानार्थः धान्यानां भवने क्षेत्रे इति अनुवर्तते अत्रापि यथा पूर्वं तद्धिताः ज्ञाप्रातिपदिकात् प्रत्ययः परश्च इत्यादि अधिकाराः तत्र शब्दद्वयं व्रीहि शब्दः शाली शब्दः तर्हि षष्ट्यन्त समर्थ धान्यविशेषवाचि व्रीहि शब्दः तथा शाली शब्दः इति प्रातिपदिकद्वयम् व्रीहि इति प्रातिपदिकं तदा व्रीहि शब्दात् शाली शब्दात् च षष्ट्यन्तात् भवने अर्थे ठक् इत्यर्थः व्रीहि शब्दात् शाली शब्दात् षष्ट्यन्तात् भवने अर्थे किं भवति ठक् प्रत्ययः भवति खञः अपवादः एषः खञ् प्रत्ययस्य अपवादः एषः कारण तत्र सामान्यविवरणमासीत् धान्यानाम् इति अत्र धान्यविशेषस्य विवरणमस्ति व्रीहि शाली इति धान्यविशेषः तत्र यस्मिन् यस्मिन् क्षेत्रे धान्यं भवति व्रीहि व्रीहि इति तण्डुलं धान् तत्र व्रीहीणां भवनं क्षेत्रम् इत्यर्थे व्रीहिशब्दात् ठक् प्रत्ययः भूत्वा ठक् प्रत्ययस्य एय आदेशः तर्हि व्रीहि किं भवति व्रीहि व्रैः एय इकारलोपे वैह्रे वै व्री व्रैहेय शब्दः भवति व्रैहेय व्रैहेय शब्दः भवति व्रैहेय व्रैहे शब्दः एकः अस्ति शाली शब्दः भवति चेत् शालेयं शालेयम् इति शब्दः भवति शालेयं शाली इति शब्दः तस्मात् वृत्तेः एयादेशे शालेयम् इति रूपं एव रूपद्वयं व्रीहि शाली शाली इति शाली अनन्तरं व्रीहि मध्ये कश्चन लघुभेदः अस्ति खर्जूरपुष्पाकृतिभिः शिरोभिः पूर्णताण्डूलैः शोभन्ते किञ्चिदालम्ब शालय कनकप्रभाः इति रामायणम् अरण्यकाण्डम् लघुभेदः अस्ति इति अत्र विवरणमस्ति अस्तु चिन्ता नास्ति यव यवकषष्टिकाद्यत् इति अग्रिमं सूत्रं यव यवक षष्ठिकाद्यत् यदा तत्र यवशब्दः ज्वारि यवक यवः भवति अत्र यवको नाम धान्यमस्ति तद्भिन्नं यवको नाम भिन्नं धान्यं तस्मात् शब्दात् षष्टिक इत्युक्ते तत्र तत्र षष्टि परिमितं किमपि परिमाणवाचकशब्दः भवति तावदुत्पद्यमानं क्षेत्रं तावत् धान्यं यत्र उत्पादितुं शक्नोति तत्र यदा एवं वदामः खलु वयं
ಷಷ್ಟಿ ಕಿಂಡಲ್ ವಾ ಬಹುದು, ಷಷ್ಟಿ ಟನ್ ವಾ ಬಹುದು, ತಾದೃಶ ತಾವಧಾನ್ಯಂ ಉತ್ಪಾದಯಿತುಂ ಯೋಗ್ಯಂ ಕ್ಷೇತ್ರಂ ಇತ್ಯರ್ಥೇ ಷಷ್ಠಿಕ ಇತಿ ಶಬ್ದಃ. ತತ್ರ ಷಷ್ಠಿಕ ಶಬ್ದಾತ್ ತಥಾ ಷಷ್ಠಿಕಾನಾಂ ಭವನಂ ಕ್ಷೇತ್ರಂ, ಷಷ್ಠಿಕಾನಾಂ ಭವನಂ ಕ್ಷೇತ್ರಂ ಇತ್ಯರ್ಥೇ. ಗವಾನಾಂ ಭವನಂ ಕ್ಷೇತ್ರಂ ಇತ್ಯರ್ಥೇ ಕಿಂ ಶಬ್ದಃ ಭವತಿ ಯವ್ಯಂ. ಯವ ಶಬ್ದಾದಿ ಯತ್ ಪ್ರತ್ಯಯೇ ಯವ್ಯಂ ಇತಿ ಶಬ್ದಃ. ಯವಾನಾಂ ಭವನಂ ಕ್ಷೇತ್ರಂ ಯವ್ಯಂ. ಯವಕಾನಾಂ ಭವ್ಯಂ ಕ್ಷೇತ್ರಂ ಯವಕ್ಯಂ. ಷಷ್ಠಿಕಾನಾಂ ಭವನಂ ಕ್ಷೇತ್ರಂ ಷಷ್ಠಿಕ್ಯಂ, ಷಷ್ಠಿಕ್ಯಂ. ಷಷ್ಠಿಕ್ಯಂ ಇದು ಭವತಿ. ಅನಂತರಂ ಕಿಮಸ್ತಿ? ವಿಭಾಷಾ ತಿಲಮಾಶೋಮಾ ಭಂಗಾಣುಭ್ಯಃ ಇದೆ ಅಗ್ರಿಮಂ ಸೂತ್ರ. ಕಿಮಸ್ತಿ? ವಿಭಾಷಾ ತಿಲಮಾಶ ಏಕನಿಮೇಷ. ವಿಕಲ್ಪೇನ ಕಿಂ ಭವತಿ? ತತ್ರ ವಿಕಲ್ಪೇನ ತತ್ರ ಯತ್ ಪ್ರತ್ಯಯ ವಿಧಾಯಕಂ ಸೂತ್ರಂ ಯತ್ ಇದೆ ಅನುವರ್ತದೆ. ಧಾನ್ಯಾನಾಂ ಭವನೆ ಕ್ಷೇತ್ರ ಇದೆ ಅನುವರ್ತದೆ. ತದ್ಧಿತಾಃ ಜ್ಞಾಪ್ರಾತಿಪದಿಕಾತ್ ಪ್ರತ್ಯಯ ಪರಶ್ಚ ಇದೆ ಅಧಿಕಾರ. ತಿಲ ಮಾಷ ಉಮಾ ಭಂಗ ಅಣು ಏಭ್ಯ ಧಾನ್ಯ ವಿಶೇಷ ವಾಚಿಭ್ಯ ಸರ್ವಂ ಭಿನ್ನ. ತತ್ರ ಉಮಾ ಭಂಗ ಅಣು ಇತ್ಯಾದಿ ಧಾನ್ಯ ವಿಶೇಷ ಅಸ್ತಿ. ತತ್ರ ಮಾಷಸ್ಯ ತತ್ರ ಕಿಮಪಿ ಅಸ್ತಿ ತತ್ರ ಉಮಾ ಇತಿ ತತ್ರ ಕಿಮತಿ ಏ ಕಿಮದತಿ ಭೋ ತದ ಉಮಾ ಇತ್ಯುಕ್ತೆ ಎದದು ವಯಂ ವದಾಮಃ. ಏಕ ಕೃಷ್ಣವರ್ಣಸ್ಯ ತದ್ ಭವತಿ ಖಲು ತಸ್ಯ ತೈಲಮಪಿ ಉತ್ಪಾದಯತಿ ಅಲ್ಸಿ ಅಲ್ಸಿ ಏವಂ ಅಸ್ತಿ ಖಲು ಏಕಂ ಧಾನ್ಯಂ ತಸ್ಯ ತೈಲಂ ಉತ್ಪಾದಯತಿ ತದೇವಂ ಫ್ರೈ ಜವಸ್. ಹಾ ಜವಸ್ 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 ತದೇವ ತದೇವ ತದ್ಭವತಿ ತದ್. ವಿಭಾಷಾ ತಿಲಮಾಶೋ ಮಾ ಭಂಗಾಣುಭ್ಯಃ ಇತಿ ತತ್ರ ಏವಂ ಅಸ್ತಿ. ಭಿನ್ನ ಭಿನ್ನ ಏತದಸ್ತಿ ಭವಂತಃ ಅಮರಕೋಶಂ ಪಶ್ಯಂತು ಏತೇಷಾಂ ಶಬ್ದಾನಾಂ ವಿವರಣಾಯ. ತರ್ಹಿ ಏತೇಭ್ಯಃ ಸರ್ವೇಭ್ಯಃ ಶಬ್ದೇಭ್ಯಃ ವಿಶೇಷವಾಚಿಭ್ಯಃ ಕಿಂ ಭವತಿ? ಏತೇಭ್ಯಃ ವಿಶೇಷವಾಚಿಭ್ಯಃ ಯತ್ ಪ್ರತ್ಯಯಃ ವಿಕಲ್ಪೇನ ಭವತಿ. ಯದಿ ಯದಿ ವಿಕಲ್ಪಃ ಯದಾ ಯದಾ ಯತ್ ಪ್ರತ್ಯಯಃ ನ ಭವತಿ ಪಕ್ಷೇ ಖಂಜ್ ಪ್ರತ್ಯಯಃ ಅಪಿ ಭವತಿ. ಪಕ್ಷೇ ಖಂಜ್ ಪ್ರತ್ಯಯಃ ಅಪಿ ಭವತಿ ಇತ್ಯರ್ಥಃ. ಪಕ್ಷೇ ಖಂಜ್ ಪ್ರತ್ಯಯಃ. ತರ್ಹಿ ಕಿಂ ಭವತಿ? ಕಥಂ ಭವತಿ ರೂಪಂ ಭವತಂ ಭವತಿ ಬಂದಂತು ತಿಲ್ಲ ಕಿಂ ಅಸ್ತಿ? ಪ್ರಥಮಂ ತು ತಿಲಂ. ತಿಲಂ ಇತಿ ಶಬ್ದಸ್ಯ ಕಹಂ ಕಥಂ ವಿಗ್ರಹ ವಾಕ್ಯಂ ಭವತಿ? ತತ್ರ ತಿಲಾನಾಂ ಭವನಂ ಕ್ಷೇತ್ರಂ, ತಿಲಾನಾಂ ಭವನಂ ಕ್ಷೇತ್ರಂ ಇತ್ಯರ್ಥೇ. ಯತ್ ಪ್ರತ್ಯಯಃ ಭವತಿ ಚೇತ್ ತಿಲ್ಯಂ. ಖಂಜ್ ಪ್ರತ್ಯಯಃ ಭವತಿ ಚೇತ್ ತೈಲೀನಂ. ಈನ ತೈಲೀನ ಖಂಜ್ ಪ್ರತ್ಯಯಸ್ಯ ಆದಿವೃದ್ಧಿ ತೈಲೀನಂ. ತರ್ಹಿ ತಿಲ್ಯಂ ಇತಿ ಯತ್ ತೈಲೀನಂ ಇತಿ ಖಂಜ್.
इदानीं भवन्तः शब्दान् दृष्ट्वा तत्र सामान्यतः कः प्रत्ययः भवितुम् अर्हति इति अवगन्तुं शक्नोति वा? यदा ठक् प्रत्ययः ये दृश्यते चेदेवं भवति, ईन दृश्यते चेदेवं भवति इति तद् माष्यम्, अन्यथा माषीणम् इति दृष्ट्वा तत्र न प्रत्ययः अस्ति इति कोऽपि न वदेत् न मिनिमम्. तर्हि अहम् आत्महत्यां करोमि यदि एवं कोऽपि वदति. माषीणम् इति अस्ति, माषं माषाः भवन्ति तत्र, माषाणां भवनं क्षेत्रम् इति माष्यम् माषीणम्. तदनन्तरम् उम्यम् उमानां भवनं क्षेत्रम् इति उम्यम् उमीनम्. भङ्गानां भवनं क्षेत्रम् इत्यर्थे किं भवति? तदपि एकः विशेषः धान्यविशेषः, धान्यविशेषः अस्ति अत्र. किमपि पटुवा इति शब्दः दत्तः अस्ति, अहं न जानामि, अहं सर्वधान्यानां ममापि परिचयः नास्ति. अस्तु, तर्हि भङ्गानां भवनं क्षेत्रम् इत्यर्थे तद्भवति. पुनः अणु अणु इति अहं किं न जानामि, कोऽपि कोऽपि किमपि धान्यं स्यात्. हिन्दीभाषायाम् अत्र चीना इति शब्दः दत्तः तस्य कृते. चीना इत्युक्ते किमस्ति अहं न जानामि, अमरकोशं पश्यन्तु अनन्तरम्. अस्तु, तर्हि अणु अणुशब्दाद् यत् प्रत्ययः भवति चेत् अणव्यम् इति भवति, कारणम् उ अस्ति खलु, ओर्गुणः इति गुणः अवादेशः, अण अवादेशः वान्तोयि प्रत्यये. तदनन्तरम् आणवीनम् इति शब्दः भवति, खञ्जप्रत्ययः भवति. पुनः सर्वचर्मणः कृतः, सर्वचर्मणः कृतः खखञौ इति, सर्वचर्मणः कृतः खखञौ इति. असामर्थ्येऽपि निपातनात् समासः इति तत्र उक्तमस्ति. सर्वचर्मण असामर्थ्येऽपि तत्र सर्वचर्म इति समासः भवति. वस्तुतः तत्र समासस्य कृते योग्यता नास्ति, सामर्थ्यं नास्ति, तथापि तत्र समासः निपातितः समासः अस्ति तत्र सर्वचर्मणः इति. तदेव तत्र असामर्थ्येऽपि निपातनात् समासः इति. तृतीयासमर्थ तत्र पश्यतु, सर्वचर्मणः सर्वचर्मन् शब्दात् तृतीयान्तात् चर्मणा सर्वं कृत इत्यर्थे खप्रत्ययः खञ्प्रत्ययः च भवतः. सर्वचर्मन् शब्दात् तृतीयान्तात् चर्मणा सर्वं कृतम् इत्यर्थे, पूर्णं सर्वं चर्मणा कृतम् इत्यर्थे खप्रत्ययः खञ्प्रत्ययः अपि भवति. चर्मणा निर्मितवस्तूनि भवन्ति खलु, बेग् वा तादृशं किमपि, सर्वचर्म इति. औचित्यादिह तृतीयासमर्थविभक्ति, केवलम् औचित्यम् अत्र. ननु इह सर्वशब्दस्य कृते अन्वयात्, सर्वशब्दस्य अन्वयः वस्तुतः सर्वं कृतः इति अस्ति खलु. सर्वं कृतः इत्यर्थे सर्वः कृतः इत्यर्थे सर्वशब्दस्य अन्वयः कृतः इति शब्देन सह भवति. चर्मणि अन्वयाभावः अस्ति, चर्मणा सह सर्वशब्दस्य अन्वयः नास्ति. चर्मणा सर्वं कृतः इत्यर्थः न, सर्वचर्मणा कृतः इति अन्वयः न भवति खलु. चर्मणा सर्वं कृतः इति सर्वशब्दस्य अन्वयः कृत इत्यनेन अस्ति, चर्मशब्देन सह नास्ति. तर्हि चर्मन् शब्देन सह नास्ति चेत् कथं तत्र समासः भवति? यदि सामर्थ्यं नास्ति, अन्वयः नास्ति, तर्हि समासः कथं भवति? समर्थपदविधिः इति लक्षणम् अस्ति खलु, अन्वयः अपेक्षितः, तर्हि तद् नास्ति चेत् कथं भवति? तदेव सामर्थ्यात् चर्मणा समासः सम्भवात् कथं सर्वचर्मन् शब्दात् प्रत्ययः इत्यदाह असामर्थ्येऽपि इति. सर्वश्चर्मणा कृत इति विग्रहवाक्यं, सर्वश्चर्मणा कृत इति विग्रहवाक्यं, चर्मणा कृत्स्नः कृतः इत्यर्थः.
ಚರ್ಮಣಾ ಪೂರ್ಣ ಕೃತ ಇತ್ಯರ್ಥ. ತರ್ಹಿ ತತ್ರತ್ಯ ಸಮಾಸಃ ಕೀದೃಶಃ ಸಮಾಸಃ ಅಸ್ತಿ? ನಿಪಾತಿತಃ ಸಮಾಸಃ ಇತ್ಯರ್ಥ. ತರ್ಹಿ ಸರ್ವಶ್ಚರ್ಮಣಾ ಕೃತಃ ಭವತಾಂ ಅಸ್ತಿ ಕಿಮಪಿ ವಸ್ತು ವಿಶೇಷಃ ಪೂರ್ಣ ತತ್ರ ಅನ್ಯತ್ ಕಿಮಪಿ ಮೆಟೀರಿಯಲ್ ನಾಸ್ತಿ, ಸರ್ವಂ ಚರ್ಮ ಏವ ಅಸ್ತಿ. ತರ್ಹಿ ಸರ್ವಃ ಚರ್ಮಣಾ ಕೃತಃ ಇತ್ಯರ್ಥೇ ಸರ್ವಚರ್ಮ ಶಬ್ದಾತ್ ಖಪ್ ಪ್ರತ್ಯಯಃ. ಪಶ್ಯತು ಖಪ್ ಪ್ರತ್ಯಯಸ್ಯ ಖಂಜ ಪ್ರತ್ಯಯಸ್ಯ ಭೇದಃ ಕಃ ಅಸ್ತಿ ಆದಿವೃದ್ಧಿ, ಅನ್ಯತ್ ಕಿಮಪಿ ನಾಸ್ತಿ. ಖಪ್ ಪ್ರತ್ಯಯಃ ಭವತಿ ಚೇತ್ ಸರ್ವಚರ್ಮ ಚರ್ಮೀಣಃ ಇತಿ ಭವತಿ. ಖಂಜ ಪ್ರತ್ಯಯಃ ಭವತಿ ಚೇತ್ ಸಾರ್ವಚರ್ಮೀಣಃ ಇತಿ ಭವತಿ. ಖಂಜ ಪ್ರತ್ಯಯಃ ಭವತಿ ಚೇತ್ ನಿತ್ ಅಸ್ತಿ ಇತಿ ಕೃತ್ವಾ ಆದಿವೃದ್ಧಿ ಭವತಿ. ಸರ್ವಚರ್ಮನ್ ಶಬ್ದ, ಸರ್ವಚರ್ಮನ್ ಶಬ್ದಾದ ಖಪ್ರತ್ಯಯ ಈನ ಆದೇಶ, ಸರ್ವಚರ್ಮನ್ ಖಂಜ ಈನ ಆದಿವೃದ್ಧಿ, ಸರ್ವಚರ್ಮಣ ಕೃತೇನ ಟಿಲೋಪಃ ಭವತಿ. ತತ್ರ ಟಿಲೋಪಃ ಭವತಿ, ಟಿಲೋಪಃ ಭವತಿ ಸರ್ವಚರ್ಮ ಈನ ಸರ್ವಚರ್ಮೀಣ ಸರ್ವಚರ್ಮೀಣ ಸಾರ್ವಚರ್ಮೀಣ ಇತಿ ರೂಪದ್ವಯಂ. ಉಭಯತ್ರಾಪಿ ಟಿಲೋಪಃ ಭವತಿ. ಉಭಯತ್ರಾಪಿ ಟಿಲೋಪಃ ಭವತಿ. ಅಸ್ತು. ಅನಂತರ ಕಿಮಸ್ತಿ ಅಗ್ರಿಮಂ ಸೂತ್ರಂ? ತರ್ಹಿ ಸರ್ವಚರ್ಮಿಣಃ ಸರ್ವಚರ್ಮಿಣ ಯಥಾಮುಖ ಸಮ್ಮುಖಸ್ಯ ದರ್ಶನಃ ಕಃ? ಯಥಾಮುಖ ಸಮ್ಮುಖಸ್ಯ ದರ್ಶನಃ ಕಃ? ಮುಖಸ್ಯ ಸದೃಶಂ ಯಥಾಮುಖಂ ಪ್ರತಿಬಿಂಬಂ ಇತ್ಯರ್ಥಃ. ನಿಪಾತನಾದ ಸಾದೃಶ್ಯೇ ಅವ್ಯಯೀಭಾವಃ, ನಿಪಾತನಮಸ್ತಿ ತತ್ರಾಪಿ ಸಾದೃಶ್ಯೇ ಅವ್ಯಯೀಭಾವಃ ನಿಪಾತಿತಃ. ಸಮಂ ಸರ್ವಂ ಮುಖಂ ಇತಿ ಸಮ್ಮುಖಂ, ಸಮಶಬ್ದಸ್ಯ ಅಂತಲೋಪೇ ನಿಪಾತ್ಯತೆ ಇತಿ. ತತ್ರ ಸೂತ್ರಾರ್ಥಃ ಕಃ? ಷಷ್ಠಿ ಸಮರ್ಥ ಯಥಾಮುಖ ಶಬ್ದ ಸಮ್ಮುಖ ಶಬ್ದ ಇತಿ ಪ್ರಾತಿಪದಿಕ ದ್ವಯಂ. ತಸ್ಮಾತ್ ದರ್ಶನೇ ಅರ್ಥೇ ಯಥಾಮುಖ ಸನ್ಮುಖ ಆಭ್ಯಾಂ ಷಷ್ಟ್ಯಂತಾಭ್ಯಾಂ ದರ್ಶನ ಇತ್ಯರ್ಥೇ ಖಪ್ರತ್ಯಯ ಇತಿ. ದರ್ಶನ ನಾಮ ಆದರ್ಶಾದಿ ದರ್ಪಣ ಇತ್ಯಾದಿ, ತದೇವ ದರ್ಶನ ಇತಿ. ಅರ್ಥಾತ್ ದೃಶ್ಯತೆ ದೃಶ್ಯಂತೆ ಅಸ್ಮಿನ್ ದರ್ಶನ ಆದರ್ಶಾದಿ ದರ್ಪಣಂ ಆದರ್ಶ ಆಲೋಕ ಇತ್ಯಾದಿ ಅರ್ಥೆ. ತತ್ರ ಏಕ ಪ್ರಶ್ನ ಅಸ್ತಿ, ಮುಖಸ್ಯ ಸದೃಶ ಯಥಾಮುಖಮಿತಿ ಕಥಂ ಅವ್ಯಯೀಭಾವಃ? ಯಥಾ ಸಾದೃಶ್ಯೇ ಇತಿ ಸಾದೃಶ್ಯೇ ತನ್ನಿಷೇಧಾತ್ ಇತಿ. ಸಾದೃಶ್ಯ ಅರ್ಥೇ ತತ್ರ ಯಥಾ ಶಬ್ದಸ್ಯ ಸಾದೃಶ್ಯ ಅರ್ಥೇ ಅವ್ಯಯಭಾವ ನಿಷೇಧಃ ಅಸ್ತಿ ಯಥಾ ಅಸಾದೃಶ್ಯೇ. ತರ್ಹಿ ತತ್ರ ಆಚಾರ್ಯಃ ವದತಿ ನಿಪಾತನಾದಿತಿ. ಅಯಂ ಅಯಂ ಸಮಾಸಃ ತತ್ರ ಅವ್ಯಯಭಾವಃ ಕಿಂ ಭವತಿ? ನಿಪಾತಿತಃ ಇತಿ ತಸ್ಯ ಆಶಯಃ. ಪುನಃ ಅಗ್ರಮಂ ಕಮಸ್ತಿ, ಸನ್ಮುಖ ಶಬ್ದೇ ಅಭಿಮುಖ್ಯಾರ್ಥಕಸ್ಯ ಸಮಿತ್ಯುಪಸರ್ಗಸ್ಯ ನ ಪ್ರವೇಶಃ. ತರ್ಹಿ ಕಥಂ ಭವತಿ? ಕಿಂತು ಸಮಶಬ್ದಸ್ಯ ಸರ್ವಪರ್ಯಾಯಸ್ಯ ಇತ್ಯಾಹ ಸಮಂ ಸರ್ವಂ ಮುಖಂ ಸನ್ಮುಖಮಿತಿ. ಸಮಂ ಇತ್ಯಸ್ಯ ವಿವರಣಮಸ್ತಿ ಸರ್ವಂ ಇತಿ. ಸಮಂ ಸರ್ವಂ ಮುಖಂ ಇತ್ಯತ್ರ ಸಮಂ ಇತ್ಯಸ್ಯ ವಿವರಣಂ ದತ್ತಮಸ್ತಿ ಸರ್ವಂ ಮುಖಂ ಇತಿ. ಸಮಂ ಚ ತನ್ಮುಖಂ ಚ ಇತಿ ಕರ್ಮಧಾರಯ ಸಮಾಸಃ. ಸಮಂ ಚ ತನ್ಮುಖಂ ಚ ಇತಿ ಕರ್ಮಧಾರಯೇ ಸನ್ಮುಖ ಶಬ್ದಃ ಇತ್ಯರ್ಥಃ. ಸನ್ಮುಖ ಶಬ್ದಃ ಇತ್ಯರ್ಥಃ. ಸ
ಸಮಗ್ರ ಮುಖಂ ಇವ ಯದ್ ದರ್ಶಯತಿ ಇತ್ಯರ್ಥೆ. ಅಸ್ತು, ತತ್ರ ಯಥಾಮುಖೀನಃ ಸಮ್ಮುಖೀನಃ ಇದಿ ರೂಪದ್ವಯಂ. ಯಥಾಮುಖೀನಃ ಸನ್ಮುಖೀನಃ, ಯಥಾಮುಖಂ ದರ್ಶನೋ ಯಥಾಮುಖೀನಃ, ಕಪ್ರತ್ಯಯಃ ಭವತಿ. ಯಥಾಮುಖಂ ದರ್ಶನೋ ಇದಿ, ಯಥಾಮುಖಂ ದರ್ಶನೋ ಇತ್ಯರ್ಥೆ ಯಥಾಮುಖೀನಃ ಇದಿ ಪ್ರಯೋಗಃ. ಸರ್ವಸ್ಯ ಮುಖಸ್ಯ ದರ್ಶನಃ ಇತ್ಯರ್ಥೆ ಸಮ್ಮುಖೀನಃ ಇದಿ ಶಬ್ದದ್ವಯಂ. ತತ್ಸರ್ವಾದೇಹ ಪಥ್ಯಂಗ ಕರ್ಮ ಕಿಮಸ್ತಿ ಕರ್ಮ ಪತ್ರ ಪಾತ್ರಂ ವ್ಯಾಪ್ನೋತಿ ಇದು ಸೂತ್ರಂ. ತತ್ಸರ್ವಾದೇಹ ಪಥ್ಯಂಗ ಕರ್ಮ ಪತ್ರ ಪಾತ್ರಂ ವ್ಯಾಪ್ನೋತಿ. ತತ್ ಸರ್ವಾದೇಹ ಪಥ್ಯಂಗ ಕರ್ಮ ಪಾತ್ರ ಪಾತ್ರಂ ವ್ಯಾಪ್ನೋತಿ ಇದು ಖಪ್ರತ್ಯಯಃ ಅನುವರ್ತತೆ. ಪಥ್ಯಂತಾಂತ ಶಬ್ದ ಸರ್ವ ಆದಿ, ಪಥ್ಯಂತ ಪಥ್ಯಂತ ಕೇಕೆ ಶಬ್ದಾ ಭವಂತಿ ತತ್ರ ದ್ವಿತೀಯಾಂತ ತತ್ರ ಸೂತ್ರಾರ್ಥ ಭವತಿ. ಕಿಂ ಕಿಂ ಭವತಿ ದ್ವಿತೀಯ ಸಮರ್ಥ ತತ್ ಇದೆ ಅಸ್ತಿ ಖಲು. ದ್ವಿತೀಯ ಸಮರ್ಥ ಸರ್ವಶಬ್ದ ಪೂರ್ವಕ ಪಥಿನ್ ಅಂಕ ಕರ್ಮ ಪತ್ರ ಪಾತ್ರ ಪ್ರಾತಿಪದಿಕೆಭ್ಯ ವ್ಯಾಪ್ನೋತಿ ಇತ್ಯರ್ಥೆ ಖಪ್ರತ್ಯಯ ಸ್ಯಾದ್ ಇತ್ಯರ್ಥ. ಕಪ್ರತ್ಯಯ ಸ್ಯಾದ್ ಇತ್ಯರ್ಥ ಕಿಂ ಕಿಂ ಪಶ್ಯಾಮಃ ಅತ್ರ. ಪಥಿನ್ ಅಂಕ ಕರ್ಮನ್ ಪತ್ರ ಪಾತ್ರ ಯೇಷಾಂ ಸಮಾಹಾರದ್ವಂದ್ವಾತ್ ಪಂಚಮ್ಯರ್ಥೇ ದ್ವಿತೀಯ ಅಸ್ತಿ ತತ್ರ. ಪಂಚಮೀ ಅರ್ಥೇ ಪ್ರಾತಿಪದಿಕ ವಿಶೇಷಣತ್ವ ತದಂತವಿಧಿ ಅಸ್ತು. ಗ್ರಹಣವತ ಪ್ರಾತಿಪದಿಕೇನ ತದಂತವಿಧಿರ್ ನಾಸ್ತಿ ಇತಿ ನಿಷೇಧಸ್ತು ನ. ಅಸ್ತು, ದ್ವಿತೀಯಾಂತಂ ತದ್ವ್ಯಾಪ್ನೋತಿ ಇತ್ಯರ್ಥೆ ಇತಃ ಸೂತ್ರಾರ್ಥಃ ಅಸ್ತಿ. ತದ್ವ್ಯಾಪ್ನೋತಿ ಇತ್ಯರ್ಥೆ ಸರ್ವಶಬ್ದ ಪೂರ್ವಪದಕೇಭ್ಯಃ ಪಥ್ಯಂಗ ಕರ್ಮ ಪತ್ರ ಪಾತ್ರೇಭ್ಯಃ ಪ್ರಾತಿಪದಿಕೇಭ್ಯಃ ದ್ವಿತೀಯಾಂತೇಭ್ಯಃ ಕಃ ಸ್ಯಾದ್ ಇತ್ಯರ್ಥಃ ಫಲತಿ ಇತಿ ತದ್ ವಸ್ತುತಃ ಕಿಂಚಿತ್ ಮನಸಿ ಸ್ಥಾಪಯೇತ್. ತದ್ವ್ಯಾಪ್ನೋತಿ ಇತ್ಯರ್ಥೇ ವ್ಯಾಪ್ತಂ ಭವತಿ ಇತ್ಯರ್ಥೇ ಸರ್ವಶಬ್ದ ಪೂರ್ವಪದಕೇಭ್ಯಃ ಪೂರ್ವಶಬ್ದಃ ಸರ್ವ, ಉತ್ತರಶಬ್ದಃ ಪಥಿ ಅಂಗ ಕರ್ಮ ಪತ್ರ ಪ್ರಾಪ್ತ ಪಾತ್ರ ಏತೇ ಅಂತೇಭ್ಯಃ ಪ್ರಾತಿಪದಿಕೇಭ್ಯಃ ದ್ವಿತೀಯಾಂತೇಭ್ಯಃ ಕಿಂ ಭವತಿ ಖಃ ಸ್ಯಾದ್ ಇತ್ಯರ್ಥಃ ಖ ಪ್ರತ್ಯಯಃ ಸ್ಯಾದ್ ಇತ್ಯರ್ಥಃ. ತತ್ರ ಉದಾಹರಣಂ ಪ್ರಥಮಂ ಉದಾಹರಣಂ ಸರ್ವಪಥೀನಃ ರಥಃ ಸರ್ವಪಥಾನ್ ವ್ಯಾಪ್ನೋತಿ. ಅರ್ಥಾತ್ ಸರ್ವಪಥಾನ್ ವ್ಯಾಪ್ನೋತಿ ಇತ್ಯುಕ್ತೆ ಸರ್ವಪ್ರಕಾರಕ ಮಾರ್ಗೇಷು ತತ್ ಚಲಿತುಂ ಶಕ್ನೋತಿ ಇತ್ಯರ್ಥೇ ಸರ್ವಪಥಾನ್ ವ್ಯಾಪ್ನೋತಿ ಇತ್ಯರ್ಥೇ ರಥಃ. ಸರ್ವಪಥ ಸರ್ವಪಥಿನ್ ಇತಿ ಶಬ್ದಾತ್ ಸರ್ವಪಥ ಶಬ್ದ ಸಮಾಸಾಂತ ಅಪ್ರತ್ಯಯ ಭವತಿ ಖಲು ತತ್ರ
सर्वपथशब्दः सर्वपथ सर्वपथशब्दे पूर्वकालैक इति समासः ऋक्पूरब्धूपथामानक्षे इति तत्र समासान्त अप्रत्ययः भवति तेन कारणेन सर्वपथ इत्येव शब्दः भवति सर्वपथशब्दः सर्वपथशब्दात् सर्वपथशब्दात् खप्रत्ययः खप्रत्यय ईनादेशः तर्हि सर्वपथ ईन सर्वपथीन अङ्गशब्दः सर्वाङ्गीणः एषः शब्दः बहु प्रसिद्धः सर्वाङ्गीणविकास् इत्यादिकं वयं वदामः खलु सर्वाङ्गीणः अत्र उदाहरणमस्ति सर्वाङ्गीणः तापः शरीरे पूर्णं तापः अस्ति तस्य कस्यचित् इति एकमेव उदाहरणम् अत्र दत्तम् सर्वाङ्गीणः सर्वाङ्गशब्दः सर्वाङ्गशब्दात् खप्रत्यये ईनादेशे सर्वाङ्गीण इति शब्दः भवति सर्वाङ्गीण इति शब्दः भवति अस्तु अग्रिमः शब्दः सर्वकर्मीणः सर्वकर्मीणः सर्वकर्माणि व्याप्नोति सर्वप्रकारेषु कर्माणि सर्वप्रकाराणि कर्माणि कर्तुं समर्थः इत्यर्थे इत्यर्थे किं भवति सर्वकर्माणि व्याप्नोति इत्यर्थे सर्वकर्मन् शब्दात् खप्रत्ययः सर्वकर्मन् इति भवति तत्र टिलोपः भवति सर्वकर्म सर्वपत्रीणः सारथि पत्रं नाम वाहनम् इत्यर्थः पत्रं पत्रमिति शब्दस्य यानम् इत्यपि अर्थः अस्ति रथम् तर्हि सर्वपत्राणि व्याप्नोति सर्वप्रकारकरथानां वाहनानां वाहनानि चालयितुं समर्थः इत्यर्थे सर्वपत्राणि व्याप्नोति इत्यर्थे सर्वपत्रीणः तदनन्तरं पुनः सर्वपात्रीणः इति शब्दः कस्मिन्नपि पात्रे पाकं कर्तुं योग्यं भवति तादृशं धान्यं भात् तर्हि किं भवति सर्वपात्रीणः ओदनः सर्वपात्रीणः ओदनः कस्मिन्नपि पात्रे पाकं कर्तुं शक्नोति इत्यर्थे सर्वपात्रीणः इति ओदनः इति तत्र एव सर्वं समा केवलं विग्रहवाक्यानि दर्शयितुम् उक्तवान् प्रक्रिया तु सर्वेषां समानम् आप्रपदं प्राप्नोति इति अस्ति आप्र वा आप्त वा आप्रपदं प्राप्नोति इति आप्रपदं प्राप्नोति इति पादस्य अग्रं प्रपदम् पादस्य अग्रं प्रपदं तत् मर्यादीकृत्य इत्यर्थे आप्रपदम् आप्रपदम् इति शब्दः आप्रपदम् इति तत्र सूत्रार्थं पश्यामः पादाग्रं प्रपदम् आप्रपदम् सूत्रार्थः अस्ति वा पश्यामः एकवारं किमस्ति पादस्य अग्रं प्रपदं तन्मर्यादीकृत्य आप्रपदम् इति तावदेव दत्तमस्ति आप्रपदम् इत्यस्य आप्रपदम् इत्यव्ययीभावात् सूत्रार्थः अत्र मनोरमायामस्ति
ಆಪ್ರಪದಂ ಇತ್ಯವ್ಯಯೀಭಾವಾತ್ ದ್ವಿತೀಯಾಂತಾತ್ ಪ್ರಾಪ್ನೋತಿ ಇತ್ಯರ್ಥೆ ಕಂಜ ಪ್ರತ್ಯಯ ಸ್ಯಾತ್ ಇತ್ಯರ್ಥ. ಸೂತ್ರಾರ್ಥಮೇಕವಾರಮಪಿ ಪಶ್ಯತು ಆಪ್ರಪದಂ ಪಾದಸ್ಯ ಅಗ್ರಭಾಗ ಪ್ರಪದಂ ತಾವತ್ ಪರ್ಯಂತಂ ಇತ್ಯರ್ಥೆ ಆಪ್ರಪದಂ. ಆಪ್ರಪದಂ ಇದಿ ಯದಾ ಯದಾ ಇತ್ಯಾದಿ ಕಿಂ ವದಾಮಃ ಯದಾ ಬುರ್ಕ ಇತ್ಯಾದಿಕಂ ಭವತಿ ಖಲು ಪಾದಾಗ್ರ ಪರ್ಯಂತಂ ವ್ಯಾಪ್ನೋತಿ ಇತಿ. ಪಾದಾಗ್ರ ಪರ್ಯಂತಂ ವ್ಯಾಪ್ನೋತಿ ಇತಿ ಶಿರಸಃ ಆರಭ್ಯ ಪಾದಾಗ್ರ ಪರ್ಯಂತಂ ತದ್ ಪ್ರಾಪ್ನೋತಿ ಇತ್ಯರ್ಥೇ ಆಪ್ರಪದಂ ಆಪ್ರಪದಿ ತದಾ ಯದಾ ಧರದಿ ತಾದೃಶಂ ವಸ್ತ್ರಂ ಇದಿ ಆಪ್ರಪದೀನಃ ಪಟಃ ಆಪ್ರಪದೀನಃ ಪಟಃ. ಆಪ್ರಪದ ಶಬ್ದಾತ್ ಖ ಪ್ರತ್ಯಯ ಈನಾದೇಶ ಆಪ್ರಪದೀನ ಇದಿ ಭವತಿ. ತದನಂತರ ಪುನಃ ಅಗ್ರಿಮಂ ತರ್ಹಿ ಆಪ್ರಪದೀನಂ ಅಭವತ್. ಅಗ್ರಿಮಸೂತ್ರಂ ಕಿಮಸ್ತಿ ಏವಮೇವಂ ಭಿನ್ನ ಭಿನ್ನಾರ್ಥೇ ಅಸ್ತಿ ಭೋ. ಅನುಪತ ಸರ್ವಾನ್ನಾಯಾನಯಂ ಬದ್ಧಾ ಭಕ್ಷಯತಿ ನೇಷು ಇದು ಅಗ್ರಿಮಂ ಸೂತ್ರಂ. ಅನುಪದ ಸರ್ವಾನ್ನ ಆಯಾನಯ ಯಶಾಂ ಸಮಾಹಾರ ದ್ವಂದ್ವ ದ್ವಿತೀಯ. ಅನುಪದ ಸರ್ವಾನ್ನಾಯಾನಯಂ ಇದು ದ್ವಿತೀಯ. ಅನುಪದ ಸರ್ವಾನ್ನ ಅಯಾನಯ ಯಶಾಂ ಸಮಾಹಾರ ದ್ವಂದ್ವ ತಸ್ಮಾತ್ ದ್ವಿತೀಯ. ಬದ್ಧಾ ಭಕ್ಷಯತಿ ನೇಯ ಯಶಾಂ ದ್ವಂದ್ವಾದ ಸಪ್ತಮಿ. ತರಿ ಬದ್ಧಾ ಭಕ್ಷಯತಿ ನೇಯೇಷು ಇದು ಸಪ್ತಮಿ. ಪ್ರಥಮ ಪದಂ ದ್ವಿತೀಯ, ದ್ವಿತೀಯ ಪದಂ ಸಪ್ತಮಿ. ಪೂರ್ವಪದ ಪ್ರಥಮ ಪದೇ ಅನುಪದ ಸರ್ವಾನ್ನ ಅಯಾನಯ ಇದು ಶಬ್ದತ್ರಯಂ. ಉತ್ತರ ಪದೇ ಬದ್ಧ ಭಕ್ಷಯತಿ ನೇಯ ಇದು. ತರ್ಹಿ ಅನುಪದಾದಿಭ್ಯಃ ದ್ವಿತೀಯಾಂತೇಭ್ಯಃ ಕ್ರಮಾದ್ ಬದ್ಧಾದಿಷು ಅರ್ಥೇಷು ಖ ಪ್ರತ್ಯಯಃ ಭವತಿ ಇತ್ಯರ್ಥಃ. ಸೂತ್ರಾರ್ಥಃ ಕಿಂ ಭವತಿ? ಅನುಪದ ಶಬ್ದಾದ್ ಬದ್ಧಾರ್ಥೈ ಸರ್ವಾನ್ನ ಶಬ್ದಾದ್ ಭಕ್ಷಯತಿ ಇತ್ಯರ್ಥೇ, ಅಯಾನಯ ಶಬ್ದಾದ್ ನೇಯ ಇತ್ಯರ್ಥೇ ಕಿಂ ಭವತಿ? ಖ ಪ್ರತ್ಯಯಃ ಭವತಿ. ಖ ಪ್ರತ್ಯಯಃ ಭವತಿ ಇತ್ಯರ್ಥಃ. ತತ್ರ ಪಶ್ಯತು ಏಕೈಕಮಸ್ತಿ ಅನುಪದ ಅನುಪದಂ ಬದ್ಧಾನುಯ ಪಶ್ಯತು ಅತ್ರ ಅನುಪದ ಅನುಪದ ಸರ್ವಾನ್ನ ಅಯಾನಯ ಯಶಾಂ ಸಮಾಹಾರ ದ್ವಂದ್ವ ದ್ವಿತೀಯ. ಬದ್ಧಾವಕ್ಷಯ ದಿನೇ ಯಶಾಂ ದ್ವಂದ್ವಾ ಸಪ್ತಮಿ. ತಿಂಗಂತಸ್ಯ ದ್ವಂದ್ವಾನುಪ್ರವೇಶಃ ಅನುಪದಾದಿಭ್ಯಃ ದ್ವಿತೀಯಾಂತೇಭ್ಯಃ ಕ್ರಮಾದ್ ಬದ್ಧಾದಿಷು ಅರ್ಥೇಷು ಖ ಪ್ರತ್ಯಯಃ ಸ್ಯಾತ್. ಅನುಪದಾದಿಭ್ಯಃ ದ್ವಂದ್ವಾದೇಭ್ಯಃ ಕ್ರಮಾತ್ ಬದ್ಧಾದಿಷು ಅರ್ಥೇಷು ಖ ಸ್ಯಾತ್ ಇತ್ಯರ್ಥಃ. ಅನುರಾಯಾಮೇ ಸಾದೃಶ್ಯೇ ವಾ ಇತಿ ತತ್ರ ವಿವರಣಮಸ್ತಿ. ಅನುಪದೀನಾಂ ಉಪಾನತ್ ಅನುಪದಂ ಅನುಪದಂ ಬದ್ಧಾ ಇತ್ಯರ್ಥೇ. ಅನುಪದಂ ಬದ್ಧಾ ಇತ್ಯರ್ಥೇ ಪಾದೇನ ಸದೃಶಿ ಇತ್ಯರ್ಥಃ ತತ್ತುಲ್ಯ ಪರಿಮಾಣ ಇತ್ಯರ್ಥಃ. ಪಾದರಕ್ಷ ಉಪಾನತ್ ಅನುಪದೀನಾ ಉಪಾನತ್ ಇತ್ಯುಕ್ತೆ ಪಾದಸ್ಯ ಬದ್ಧ ಅನುಪದಂ ಬದ್ಧ ಇತ್ಯರ್ಥೆ. ಅನುಪದಂ ಬದ್ಧ ಇತ್ಯುಕ್ತೆ ವಸ್ತುತಃ ತಸ್ಯ ಆಶಯಃ ಕಃ? ಪಾದಸ್ಯ ಮಾಪನಾನುಸಾರಂ ನಿರ್ಮಿತ
ಪಾದರಕ್ಷ ಇತ್ಯರ್ಥ ತದೇವ ಅನುಪದ ಅನುಪದಂ ಬದ್ಧ ಇತಿ ಅನುಪದೀನಾ ಉಪಾನತ್ ಅನುಪದಂ ಬದ್ಧ ಅನುಪದ ಶಬ್ದಾದ ಖಪ್ರತ್ಯಯ ಈನಾದೇಶ ಅನುಪದೀನಾ ಇತಿ ರೂಪಂ ಭವತಿ ಸರ್ವಾನ್ನೀನಃ ಭಿಕ್ಷುಃ ಸರ್ವಾನ್ನೀನಃ ಭಿಕ್ಷುಃ ತಸ್ಯ ಚಾಯ್ಸ್ ನಾಸ್ತಿ ಏನ ಯಸ್ಯ ಪ್ರಕಾರಸ್ಯ ಅಪಿ ಅನ್ನಂ ದದಾತಿ ಸಹ ಖಾದತಿ ತಾದೃಶಃ ಭಿಕ್ಷುಃ ಸರ್ವಾನ್ನೀನಃ ಭಿಕ್ಷುಃ ಏತೇ ಸರ್ವೇ ಶಬ್ದಾಃ ಪ್ರಚಲಿತಾಃ ಆಸನ್ ತೇನ ಕಾರಣೇನ ಆಚಾರ್ಯಃ ಕರೋತಿ ಅನ್ಯಥಾ ಮನಸಾ ನ ಕರೋತಿ ಉಪವಿಶ್ಯ ಏವಮೇವ ಶಬ್ದಮಹಂ ಕಲ್ಪಯಾಮಿ ಕರೋಮಿ ಏತೇ ಸರ್ವೇ ಶಬ್ದಾಃ ಪ್ರಚಾರೇ ಆಸನ್ ತೇನ ಕಾರಣೇನ ಆಚಾರ್ಯಃ ಏತಾನ್ ಶಬ್ದಾನ್ ನಿಷ್ಪಾದಿತವಾನ್ ಅತ್ರ ಅನ್ಯಥಾ ಅದ್ಯ ಅಹಂ ಉಪವಿಶ್ಯ ಏಕಂ ಶಬ್ದಂ ಕರೋಮಿ ಇತಿ ನ ಕೃತವಾನ್ ಸರ್ವಾನ್ನೀನಃ ಭಿಕ್ಷುಃ ಸರ್ವಾನ್ನಂ ಭಕ್ಷಯತಿ ಸರ್ವಾನ್ನ ಶಬ್ದಾದ ಭಕ್ಷಯತಿ ಇತ್ಯರ್ಥೇ ಸರ್ವಾನ್ನಂ ಭಕ್ಷಯತಿ ಇತ್ಯರ್ಥೇ ಸರ್ವಾನ್ನ ಶಬ್ದಾದ ಖಪ್ರತೇನಾದೇಶೇ ಸರ್ವಾನ್ನ ಅಯಾನೈನಯಃ ಶಾರಃ ಅಯ ಅಯನಂ ಯದಾ ಚತುರಂಗ ಕ್ರೀಡಾಯಾಃ ವಿಷಯಃ ಏಷಃ ದ್ಯೂತೇ ಶಾರಾಣಾಂ ಪ್ರದಕ್ಷಿಣ ಪರಿವರ್ತನಂ ಅಯಃ ಶಾರಾಣಿ ಇತ್ಯುಕ್ತೆ ಅಕ್ಷಾಣಃ ಅಕ್ಷಾಃ ಶಾರಾಃ ಇತಿ ಶಾರಾಃ ಇತ್ಯುಕ್ತೆ ಅಕ್ಷಾಃ ತತ್ರ ಏತದ್ ಭವತಿ ಖಲು ಚತುರಂಗ ಕ್ರೀಡಾಯಾಂ ತತ್ರ ಅಶ್ವ ರಥ ಗಜ ಇತ್ಯಾದಿ ಇತ್ಯಾದಿ ಯತ್ ಸರ್ವಂ ತತ್ಸರ್ವಂ ಶಾರಾಃ ಇತ್ಯುಚ್ಯಂತೆ ತರ್ಹಿ ತೇಷಾಂ ಗಮನಂ ಅಯಃ ಅಯನಂ ಅಯಃ ಪುನಃ ಅನಯ ತತ್ರ ಏವಂ ಸಂಪ್ರದಾಯಃ ಅಸ್ತಿ ಏಕ ಪಾರ್ಶ್ವೇಣ ಗಚ್ಚತಿ ಲೆಫ್ಟ್ ಟು ರೈಟ್ ಗಚ್ಚತಿ ಇತಿ ಮನ್ಯೆ ಅಹಂ ನ ಜಾನಾಮಿ ತಾವದ್ ಅಧಿಕಂ ತದ್ ವಸ್ತುತಃ ಕಿಂ ಭವತಿ ಏಕಂ ಪ್ರದಕ್ಷಿಣ ರೂಪೇಣ ಗಚ್ಚತಿ ಅಪ್ರದಕ್ಷಿಣ ರೂಪೇಣ ಗಚ್ಚತಿ ಏಕಂ ಅಯಃ ಅಪರಂ ತು ಅಯನಂ ಇತಿ ತದೇವ ಅಯಾನಯ ಇತಿ ಶಬ್ದಃ ಅಯ ಅನಯ ಇತಿ ಅಯಾನಯ ನ ಅಯ ಅನಯ ಅಯ ಅನಯ ಯದಾ ಏಕ ಪಾರ್ಶ್ವೇಣ ಗಮನಂ ಅಪರ ಪಾರ್ಶ್ವೇಣ ಗಮನಂ ಇತ್ಯರ್ಥೇ ತತ್ರ ತೇಷಾಂ ಅಕ್ಷಾಣಾಂ ಗಮನಂ ತತ್ರ ಅಯ ಅನಯ ಇತ್ಯುಚ್ಯತೆ ದ್ವಯಂ ಅಯಾನಯ ಸ್ಥಳ ವಿಶೇಷ ಇತಿ ಉಕ್ತಂ ತಂ ನೇಯ ಅಯಾನೀಯ ಶಾರಃ ತರ್ಹಿ ಅಯಾನಯ ಇತಿ ಅಯಾನೈನ ಇತಿ ತದ್ ಸರ್ವಂ ತಸ್ಯ ತದ್ ಗೋಟಿ ತಸ್ಯ ಯದಸ್ತಿ ತತ್ರ ತಸ್ಯ ನಾಮ ಅಸ್ತಿ ಅಯಾನೀಯ ಕಿಂಚಿತ್ ಅಧಿಕಂ ಚತುರಂಗ ಪ್ರಧಾನ ಚತುರಂಗ ವಿಶಿಷ್ಟ ಶಬ್ದ ಚತುರಂಗ ಕ್ರೀಡೆಯ ಸಹ ಸಂಬಂಧಿತ ಶಬ್ದ ಏಷ ಚತುರಂಗ ಕ್ರೀಡೆಯ ಸಹ ಸಂಬಂಧಿತ ಅಯಸಹಿತ ಅನಯ ಅಯಾನೀಯ ಇತಿ ಪ್ರದಕ್ಷಿಣ ಪ್ರಸವ್ಯಗಾಮಿನಾಂ ಯಸ್ಮಿನ್ ಯುಗ್ಮಾದಿಪದೇ ಸ್ಥಿತಾನಾಂ ಪರಕೀಯೈಃ ಶರೈಃ ಅನಾಕ್ರಮಣಂ ತಸ್ಥಾನಮಿಹ ಅಯಾನಯ ಶಬ್ದೇನ ಲಕ್ಷಣಯ ಉಚ್ಯತೆ ಇತ್ಯರ್ಥ ಅರ್ಥ ಯದ ಸೇಫ್ ಸೈಡ್ ಇದೆ ಸೇಫ್ ಹಹಂ ಯದಾ ಭವತಾಂ ಏಕ ಏಕ ಗಜಃ ವಾ ಹಸ್ತಿ ವಾ ಯತ್ರ ಗತ್ವಾ ತಿಷ್ಠತಿ ತತ್ರ ಅನ್ಯೇನ ತಸ್ಯ ವಧಂ ಕರ್ತುಂ ನ ಶಕ್ನೋತಿ ಖಂಡನಂ ಕರ್ತುಂ ನ ಶಕ್ನೋತಿ ತಾದೃಶಂ ಸ್ಥಾನಂ ಇತಿ ಅಯಾನಯ ಶಬ್ದಸ್ಯ ಅರ್ಥ ತಾದೃಶಃ ಶಾರಃ ಅಯಾನಯೀನಃ ಇತಿ ಅರ್ಥ ಅಯಾನಯೀನಃ ಅಯಾನಯೀನಃ ಶಾರಃ ಅರ್ಥ ಸೇಫ್ ಯದಾ ವಯಂ ವದಾಮಃ ಖಲು ಕಿಂ ವದತಿ ತಸ್ಯ ಕಿಂ ವದತಿ ತಸ್ಯ ಅಹಂ ನ ಜಾನಾಮಿ ಅದಿ ಚತುರಂಗ ಕ್ರೀಡಾಮೇವ ಅಹಂ ನ ಜಾನಾಮಿ ತರ್ಹಿ ಅಹಂ ಕಿಂ ವದಾಮಿ ಪರಂತು ಏಕಂ ಜಾನಾಮಿ ಯತ್ರ ಯತ್ರ ತದ್ ಗಚ್ಚತಿ ಕುತ್ರಚಿತ್ ಶತ್ರೋಃ ಆಕ್ರಮಣಂ ಭವತಿ ತೇನ ಕಾರಣೇನ ಏವಂ ಗಂತುಂ ಸೇಫ್ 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 ದೃಷ್ಟ್ವಾ ಗಚ್ಚಂತಿ ತತ್ತಾನಿ ಸ್ಥಾನಾನಿ ತೇ ಶಾರಾಃ ಇತಿ ಅಯಾನೈನಃ
अयानयशब्दात् खप्रत्ययः भवति अयानयशब्दात् खप्रत्यये अयानयीनः इति शब्दः परोवरपरम्परपुत्रं पौत्रमनुभवति इति अग्रिमं सूत्रम् परोवरपरम्परपुत्रपौत्रमनुभवति परोवरशब्दः परम्परशब्दः पुत्रपौत्रशब्दः एभ्यः द्वितीयान्तेभ्यः अनुभवति इत्यर्थे कः प्रत्ययः स्यात् ख प्रत्ययः स्यात् परोवर परंपर पुत्रपौत्र इति शब्दत्रयम् अनुभवति सूत्रार्थः दत्तः अस्ति मनोरमायां परोवर परस्पर पुत्रपौत्र एभ्यः द्वितीयान्तेभ्यः अनुभवति इत्यर्थे खः स्यात् इति सूत्रार्थः परोवर परम्पर पुत्रपौत्र एभ्यः द्वितीयान्तेभ्यः अनुभवति इत्यर्थे ख प्रत्ययः स्यात् उदाहरणं परोवरीणः इति एकम् उदाहरणं पराश्च अपराश्च अनुभवति इति पराश्च अपराश्च अनुभवति इति परोवरशब्दः उत्तमजीवनमपि अनुभूतवान् कष्टजीवनमपि अनुभूतवान् यदा यदा उभयमपि अनुभवं करोति इत्यर्थे परोवरशब्दः पराश्च अवराश्च अनुभवति इत्यर्थे परोवरशब्दः परोवरशब्दात् खप्रत्ययः अनुभवति इत्यर्थे खप्रत्ययस्य इनादेशः परोवरीण इति रूपं भवति परोवरीण परोवरीण एकनिमेषः मम एक दूरवाणी आयाति परोवरीणः पुनः अपरः शब्दः अस्ति परम्परशब्दः परम्परशब्दः परम्परीणः परंश्च परतराश्च अनुभवति ज्येष्ठानां ज्येष्ठतराणां च अनुभवः भवति इति परे तत्र अवरशब्द पर तत्र तान् अनुभवति इत्यर्थः परोवरिणः परम्परशब्दः न परम्परशब्दः परम्परशब्दस्य पर पराश्च परतराश्च अनुभवति इति परम्परशब्दः परम्परशब्दात् ईनादेशः परन्तु वस्तुतः पर परतर इति अस्ति पर परतर इत्यस्य स्थाने परम्परा इति आदेशः निपातितः अस्ति वस्तुतः पर परतर इति त्वत्परतरं नान्यत् किञ्चिदस्ति धनञ्जय इति महाभगवद्गीतायामस्ति त्वत्परतरं नान्यत् किञ्चिदस्ति धनञ्जय तर्हि पर परतर इति शब्दद्वयम् एतयोः स्थाने आदेशरूपेण परम्पर इति शब्दः निपातितः निपातितः शब्दः सः परम्परः इति तर्हि परम्परशब्दात् खप्रत्यये ईन आदेशे परम्परीण इति शब्दः परम्परीण नकारस्य नत्वं भवति परम्परीण इति तत्र इतोपि एकः शब्दः अस्ति पुत्रपौत्रीणः इति पुत्रपौत्रान् अनुभवति कश्चन वृद्धः रिटैर्ड् अभवत् इदानीं सेवानिवृत्तः पुत्रपौत्रादिकमस्ति गृहे सर्वैः सह कोरोना एञ्जोय् करोति तर्हि सः पुत्रपौत्रीणः इति उच्यते सर्वे गृहे भवन्ति खलु वृद्धानाम् आनन्दः भवति
अन्यथा कोऽपि न प्राप्नोति वार्तालापं कर्तुमपि तर्हि इदानीं कोरोना कालः इति सर्वे गृहे भवन्ति अधिकं दूरं न गच्छन्ति तेन सह अस्ति वृद्धः पौत्रपौत्रीण पुत्रपौत्रीणः इति पुत्र तथा पौत्राणाम् अनुभवं करोति यः पुत्रपौत्रान् अनुभवति इति पुत्रपौत्रशब्दात् खञ्प्रत्ययिनादेशे पुत्रपौत्र इति शब्दः वयम् अत्र तिष्ठामः इदानीम्